हाय हेलो एल्लरिगू नमस्कार नहीं नोड़ता नंदन वन उमेश यूट्यूब चैनल इवत्तु पात्र नम जो रमेश कमार अंतर्री रमेश कमार रमेश कमार सर गदग गदग जिले हेमे याकंद्र गदग जिले अयोध्या राम मंदिर मूर् जन सेलेक्ट आगद्री कल के अदरग मूर् जनर इवर अद्क तम अनुभव हेतर अद्क नोड्री निम जो शेर माती स्वल्प मतरती नोड्री नमस्कार जय श्री राम नसर रमेश कमार अंत गदग डिस्ट्रिक्ट मूर् जन आय्के मेन विग्रह के आय्के अरुण युगराजर गर्भगुडी मूर्ति मतलब नम धारवाड़ रवींद्र आचार्य मेन नम कर्नाटक शिल्पकल नम भाग वह मूल मत इन सर नहीं गदगल जन इनिबरती नागमूर्ति शिल्पी अंतर मुंड्री तालूक मुंड्री तालूक गदग इन गजन गर्दर अंतर मुत्तुराज अंत शिल्पी गजन गढ़ गजन गढ़ मुत्तुराज शिल्पी अंतर जन जन सर गदग डिस्ट्रिक्ट नमेंगे कांटेक्ट रवींद्र आचार्य धारवाड़ डिस्ट्रिक्ट राम मंदिर के शिल्पी बेद्रे बर्तीरा सर इवे सर स्टार्टिंग अंद्रे हद टाइम सर नमेल वर्क मुगसको बर्ती अंतर सर सर नमर तिंग सर अल्लीवकाश सेलेक्ट सर सर अल्ली विजिटिंग को इंटरव्यूल इंटरव्यू दाके हंग वर्क ऐन फोटोस सर आम डाक्यूमेंट वर्क ट्रेनिंग आगे अंतर सर हिंग सर बेंगलूर राम मंदिर रामनगर बिड़दी अंत सर वर्ष कॉर्स कॉर्स मुगद सर कॉर्स मुगसी अल मत गदगली राघवेंद्र शिल्पी अंतर और हर कल मत लकुंडली कले शिल्पी अंतर और हर कल हिग केस एक्सपीरियंस नो आम आय्के विग्रह मतरा अंत सर ना आलोस्ट देवर विग्रह मूर्ति विग्रह गणेश बट पिलर वर्क मतदी सर अंत पिलर वर्क नकशे वर्क सर नकशे को सर आ प्रकार वर्क सर आलमोस्ट हद् वर्क कंप्लीट मंदी सर मूर्ति वर्क अंद्र पिलर कार वर्क सर पिलर नट्य मंटप अंतर गुडी फ्रंट एंट्रेंस अदर वर्क पिलर वर्क सर वर्क कंप्लीट सर प्लान मेन मूलत ट्रस्ट कमिटी सर राम मंदिर आ कमिटी आय्के सर ड्राइंग ऐन आय्के नम को सर एक्सपीरियंस वर्क पिलर बहुत गोतन राम मंदिर मुन्नूर तोंबत्तेरड कंब पिलर नल्वत्तेरड बागिलुगळिदवे सर इदु राम मंदिर एत्तर एष्टु ऐते नूर अरवर फ्लोर सर मिनिमेक्रे सर टोटल सर मेले बेरे वर्क नोड प्लेस अंत जग सर अंद्र बंदर अनुकूल टूरिस्ट प्लेस अल सर संबंध अनुकूल सर मेन कर्स्तर धारवाड़ डिस्ट्रिक्ट रवींद्र आचार्य सर मेन अंद्रे ड्राइंग आर्टिस्ट और सर और ड्राइंग के ना वर्क हेतारे को सर टाइप आग अंत आ प्रकार ना के सर सुमार जन के अजमास सर नम डिस्ट्रिक्ट आर जन निम डिस्ट्रिक्ट अल ओल अल टोटल सर सवि जन आगो सर सवि जन कंटिन्यू के सर कंप्लीट आगते हंत अस्ट मुगद 90% फ्रंट फ्लोर कंप्लीट आगे सर इन 10% अंत सर ओपनिंग स्टार्ट मार्तर सर सर अल मंटप अंतल राम मंदिर मंटप सर सर
ಸರ್ ಈ ರಾಮನ ಪ್ರತಿಮೆ ನಿರ್ಮಿಸಿದವರು ಯಾರು ಅದನ್ನ ನಮ್ಮ ಕರ್ನಾಟಕದವರು ಅಂತಾರಲ್ಲ ಯಾರು ಅವರು ಸರ್ ಟೋಟಲ್ ಮೂರು ಮಂದಿ ಇದೆ ಸರ್ ಮೂರು ವರ್ಕ್ ಕೊಟ್ಟಿದ್ರು ಚಾಯ್ಸಿಂಗ್ ಮಾಡೋಕೆ ಯಾರು ವರ್ಕ್ ಚೆನ್ನಾಗತ್ತೆ ಸೆಲೆಕ್ಟ್ ಮಾಡ್ಕೋಬೇಕು ಅಂತ ಹೇಳಿ ಅದರಲ್ಲಿ ಮೂಲತಃ ನಮ್ಮ ಕರ್ನಾಟಕದ ಅರುಣ್ ಯೋಗರಾಜ್ ಶಿಲ್ಪಿ ಅಂತ ಒಂದು ಮೈಸೂರವರು ಅವ್ರದ್ದು ಈಗ ಆಲ್ರೆಡಿ ವರ್ಕ್ ಎಲ್ಲ ಸೆಲೆಕ್ಟ್ ಆಗಿದೆ ಅವ್ರದೇ ಪ್ರತಿಷ್ಠಾಪನೆ ಮಾಡ್ಕೊಂಡು ಅನ್ಕೊಂಡಿದ್ದಾರೆ ಸರ್ ಮೂರ್ ಜನ ಮೂರ್ ಪ್ರತಿಮೆ ಮಾಡಿ ಮೂರ್ ತರಪೆ ಮಾಡಿ ಸರ್ ಪ್ರತಿಮೆ ವರ್ಕ್ ಮಾಡಿ ಅದರಲ್ಲಿ ಸ್ಟಿಚಿಂಗ್ ಮಾಡಿದ್ರು ಸರ್ ಯಾವ ಚೆನ್ನಾಗಿದೆ ವರ್ಕ್ ಅಂತ ಹೇಳಿ ಅದನ್ನ ಇವಾಗ ಅರುಣ್ ಯೋಗರಾಜ್ ಅವರು ವರ್ಕ್ ಸೆಲೆಕ್ಟ್ ಆಗಿದೆ ಅರುಣ್ ಯೋಗರಾಜ್ ಅವರು ಆಯ್ಕೆ ಹೌದು ಸರ್ ಆಯ್ಕೆ ಆಗಿದೆ ಮೂರ್ ಪ್ರತಿಮೆ ಸೆಪರೇಟ್ ಮಾಡಿದ್ರು ಹೌದು ಸರ್ ಮೂರ್ ಸೆಪರೇಟ್ ಇದೆ ಸರ್ ಈ ಪ್ರತಿಷ್ಠಾಪನೆ ಮಾಡ್ತಾ ಇರೋದು ಅರುಣ್ ಯೋಗರಾಜ್ ಹೌದು ಸರ್ ಸರ್ ನಿಮ್ಗೆ ಅಲ್ಲಿ ಎಷ್ಟು ದಿವಸ ನೀವು ಕೆಲಸ ಮಾಡಿರಿ ಇಲ್ಲಿ ಸರ್ ಅಲ್ಲಿ ಒಂದು 2 ತಿಂಗಳು 10 ದಿನ ಆಯ್ತು ಸರ್ ಅಲ್ಲಿ ಎಷ್ಟು ಒಂದು ದಿನಕ್ಕೆ ಎಷ್ಟು ಗಂಟೆ ಕೆಲಸ ಮಾಡ್ತೀರಿ ಸರ್ ಮಿನಿಮಮ್ 9 ಗಂಟೆಗೆ ವಿಸಿಟಿಂಗ್ ಕೊಡ್ಬೇಕು ಸರ್ ಬೆಳಗ್ಗೆ 9 ಗಂಟೆ ಕೊಡ್ಬೇಕು ಸರ್ ಸಾಯಂಕಾಲ 6:30 7 ಗಂಟೆ ಮಟ ಇರ್ತಾರೆ ಅದ್ ಮಿಕ್ಕಿದ ಮೇಲೆ ನಾವು 10 ಗಂಟೆ ಮಟ ಆದ್ರೂ ಮಾಡುವ ಸರ್ ನಮ್ಮ ಶ್ರಮ ಪಟ್ಟಲ್ಲಿ ಈಗ ಪಿಲ್ಲರ್ 15 ವರ್ಕ್ ಕೊಟ್ಟಿದ್ರಲ್ರಿ ಅದನ್ನ ಏನು ಡಿಸೈನ್ ಮಾಡ್ರೆ ಏನು ಬಳ್ಳಿ ಹೆಂಗ್ ಮಾಡ್ರೆ ಮೂರ್ತಿ ಮಾಡ್ರೆ ಡಿಸೈನ್ ಟೈಪ್ ಮಾಡಿದ್ವಿ ಸರ್ ಡಿಸೈನ್ ಟೈಪ್ ಅಲ್ಲಿ ಕಾರ್ವಿಂಗ್ ಬಳ್ಳಿ ಕೆಲಸ ಮಾಡಿದ್ವಿ ಸರ್ ಆಮೇಲೆ ಇನ್ನೊಂದು ಒಂದು ವರ್ಕ್ ನಮ್ ಸರ್ ನಾವು ಸೇರಿ ರವೀಂದ್ರ ಆಚಾರ್ಯ ಅಂತಂದು ನಾವು ರಮೇಶ್ ಅವ್ರ ಸೇರಿ ಒಂದ್ ವರ್ಕ್ ಅವ್ರ ಫೋಟೋ ಟೋಟಲ್ ವರ್ಕ್ 90% ಮಾಡಿದ್ರು ಸರ್ 10% ಡಿಸೈನ್ ಕಾರ್ವಿಂಗ್ ಸರ್ ಅದ್ರಲ್ಲಿ ನಾವು ಭಾಗವಹಿಸಿದ್ವಿ ಸರ್ ಹೌದೌದು ಈಗ ಒಂದ್ ಪಿಲ್ಲರ್ ರೆಡಿ ಆಗ್ಬೇಕಂದ್ರೆ ಏನು ಒಬ್ಬ ಶಿಲ್ಪಿನ ಇರ್ತಾನೆ ಏನೇ ಬೇರೆ ಮತ್ತ ಅದ್ರಾಗ 4-5 ಶಿಲ್ಪಿ 5-6 ಶಿಲ್ಪಿಗಳು ಕೂಡಿರ್ತಾರ್ರಿ ಇಲ್ಲ ಸರ್ ಅದು ಹೆಂಗಂದ್ರೆ ಇವಾಗ ಒಂದು ವರ್ಕ್ ಅಲ್ಲಿ 4 ಗಣೇಶ ಬರ್ತಾವ ಸರ್ ಸೈಡ್ ಒಂದ್ ಪಿಲ್ಲರ್ ಅಲ್ಲಿ ಅದ್ರಲ್ಲಿ 4 ಜನ ಕುತ್ಕೊಂಡು ವರ್ಕ್ ಮಾಡ್ಬೇಕಾಗ ಸರ್ ರೌಂಡ್ ಸರ್ಕಲ್ ಅಲ್ಲಿ ಕುತ್ಕೊಂಡು ವರ್ಕ್ ಮಾಡ್ಬೇಕಾಗತ್ತೆ ಸೈಡ್ ಎಲ್ಲ ಕುತ್ಕೊಂಡಿದ್ವಿ ನಾವು ಕುತ್ಕೊಂಡಿದ್ವಿ ಎಲ್ಲಾರು ಸೇಮ್ ವರ್ಕ್ ಮಾಡ್ಬೇಕಾಗತ್ತೆ ಸರ್ ಹೌದೌದು ಅಂದ್ರೆ ಒಂದ್ ಪಿಲ್ಲರ್ ಗೆ ಒಬ್ಬರಿಂದ ಏನಿಲ್ಲ ಎಲ್ಲಾರು ಶಿಲ್ಪಿಗಳು ಕೈಗೊಂಡು ಒಬ್ಬೊಬ್ಬರು ಒಂದೊಂದ್ ಕೆಲಸ ಮಾಡ್ತಾರೆ ಅದ್ರಾಗ ಹೌದು ಶ್ರಮ ಬಹಳ ಐತ್ರಿ ಸರ್ ಈಗ ಅಲ್ಲಿ ಹೋಗಿದ್ರಲ್ಲ ಉಳ್ಕೊಳಕ ವ್ಯವಸ್ಥೆ ಮತ್ತ ಊಟದ ವ್ಯವಸ್ಥೆ ಇಲ್ಲಿ ನಮ್ ಫುಡ್ಗೆ ಅವ್ರ ಫುಡ್ಗೂ ವೇರಿಯೇಷನ್ ಆಗುತ್ತೆ ಅಲ್ಲಿ ಹೆಂಗೆಲ್ಲ ವ್ಯವಸ್ಥೆ ಸರ್ ಅಲ್ಲಿ ಫುಡ್ ಇಲ್ಲಿ ಸ್ವಲ್ಪ ಚೇಂಜಸ್ ಆಗ ಸರ್ ಅಲ್ಲಿ ಕ್ಲೈಮೇಟ್ ಇಲ್ಲಿ ಸ್ವಲ್ಪ ಚೇಂಜಸ್ ಆಗ ಸರ್ ಅಲ್ಲಿ ಸಿಕ್ಕಾಪಟ್ಟೆ ಕೋಲ್ಡ್ ಸರಾವತಿ ನದಿ ಅಂತಂದಿದೆ ಅಲ್ಲಿ ಫುಲ್ ಕೋಲ್ಡ್ ಆಗಿರ್ತ ಸರ್ 12 ತಿಂಗಳು ಇಲ್ಲಿ ಯಾವ್ದು ಸ್ವಲ್ಪ ಬಿಸಿಲು ಇರುತ್ತೆ ಅಲ್ಲಿ ಎಲ್ಲಾ ಚಳಿಗಾಲ ಇರುತ್ತಲ್ಲ ಅದೊಂದು ಅಲ್ಲಿ ಇನ್ನೊಂದ್ರೆ ರೂಮಿನ ವ್ಯವಸ್ಥೆ ನಮಗೆ ಶಿಲ್ಪಿಗಳಿಗೆ ಅನುಕೂಲ ಮಾಡಿದ್ದಾರೆ ಸರ್ ರೂಮಿಂದ ಅದೊಂದಾಯ್ತು ಊಟದ್ದೆಲ್ಲ ಸರ್ ನಮ್ಗೆ ಅಲ್ಲಿ ಅಡ್ಜಸ್ಟ್ ಆಗಲ್ಲ ನಮ್ದ ಸೈಡ್ ಎಲ್ಲ ರೆಡಿ ಮಾಡ್ಕೊಂತೀವಿ ಸರ್ ನೀವ್ ಮಾಡ್ಕೊಂತೀವಿ ನಾವೇ ಮಾಡ್ಕೊಂತೀವಿ ಈಗ ರೂಮ್ ಅಂದ್ರೆ ನೀವು ಅಲ್ಲೇ ರಾಮ ಮಂದಿರದ ಹತ್ತಿರ ಮಾಡಿದ್ರೆ ಏನು ದೂರ ಮಾಡಿದ್ರೆ ರಾಮ ಮಂದಿರದಿಂದ ಒಂದು 300 ಮೀಟರ್ ಆಗ್ಬೋದು ಸರ್ ಸೈಡ್ ಹೊರಗಡೆ ಕೊಟ್ಟಿದ್ದಾರೆ ಅಲ್ಲಿ ಒಂದು ಅಪಾರ್ಟ್ಮೆಂಟ್ ಇದೆ ಸರ್ ಅಲ್ಲಿ ವರ್ಕ್ ಉಳಿಯ ಕೊಟ್ಟಿದ್ದಾರೆ ಸರ್ ಈಗ 22ರ ಗದ್ದಲ ಆಗೋದ್ರ ಬಗ್ಗೆ ನಿಮ್ಗೆ ಸರ್ ಅಂದ್ರೆ ನಮಗೆ 22ನೇ ತರಗತಿ ವಿಐಪಿ ಗಳಿಗೆ ಗೆಸ್ಟ್ ಕರೆಸಿದ್ರು ಸರ್ 2000 ಜನ ಆಗ್ಬೋದು ಆಲ್ಮೋಸ್ಟ್ ಹಿಂಗಾಗಿ ನಮಗೆ ವರ್ಕರ್ಸ್ ಮುಗಿದಿಂದ ನಮ್ಗೆ ಅಲ್ಲಿ ಅಲೋ ಆಗಲ್ಲ ಸರ್ ಯಾಕಂದ್ರೆ ಸಿಕ್ಕಾಪಟ್ಟೆ ಸೆಕ್ಯೂರಿಟಿ ಆರ್ಮಿದವರು ಸಿಆರ್ಪಿಎಫ್ ದವರು ಎಲ್ಲರೂ ವಿಸಿಟಿಂಗ್ ಕೊಟ್ಟಿದ್ರು ಸರ್ ಮೋದಿ ಒಂದು ಬರ್ತಾ ಇದ್ರಲ್ಲ ಸಿಕ್ಕಾಪಟ್ಟೆ ರೆಸ್ ಆಗ ಸಂಬಂಧ ನಮ್ಗೆ ಮಾಡಿದ್ರು 15 ದಿನ ಸುಟ್ಟಿ ರಜಾ ಕೊಟ್ಟಿದ್ರು ಸರ್ 15 ದಿನದಿಂದ ಫೆಬ್ರವರಿ 5ನೇ ತಾರೀಕಿಗೆ ವಿಸಿಟಿಂಗ್ ಕೊಡ್ಬೇಕು ಸರ್ ಅಂದ್ರೆ ಅಲ್ಲಿಂದ ಮತ್ತೆ ಕೆಲಸ ಜನವರಿ 22 ಇನ್ನು ಕಂಪ್ಲೀಟ್ ಆಗಿರಲ್ಲ ಅಂದ್ರೆ ಕಂಪ್ಲೀಟ್ ಆಲ್ಮೋಸ್ಟ್ 10% ರೆಡಿ ಆಗಿತ್ತಲ್ಲ ರೆಡಿ ಆಗೈತೆ ಸರ್ ಅದ್ರ ಪ್ರತಿಷ್ಠಾಪನೆ ಅಷ್ಟೇ ಇಲ್ಲ ಅದ 17ನೇ ತಾರೀಕಿಗೆ ಇದು ಮಾಡ್ತಾರೆ ಸರ್ ಉದ್ಘಾಟನೆ ಅಂದ್ರೆ ಹೊರಗಡೆ ಪ್ರಚಾರ ಹಾಕತ್ ಸರ್ ಅಲ್ಲಿ ಮಟ್ಟ ಯಾರಿಗೂ ಪ್ರಚಾರ ಆಗಿಲ್ಲ ಸರ್ ವರ್ಕ್ ಮಾಡಕೊಂತಾರ ಅಂತ ಎಲ್ಲ ರೆಡಿ ಆಗಿದೆ ಸರ್ 17ನೇ ತಾರೀಕಿಗೆ ಸರಾವತಿ ನದಿ ಇದೆಯಲ್ಲ ಅಲ್ಲಿಂದ ಅಭಿಷೇಕ ಮಾಡ್ಕೊಂಡು ಮೆರವಣಿಗೆ ಮಾಡ್ಕೊಂಡ್ ಸರ್ ಏನ ಈಗ ರಾಮ್ ಲಾಲಾ ಮೇನ್ ಐತಲ್ಲ ರಾಮ್ ಲಾಲಾ ವಿಗ್ರಹ ಅಂತ ಐತಲ್ಲ ಆ ಕಲ್ ಏನ ಕರ್ನಾಟಕದ್ದು ಅನ್ನೋದು ಒಂದು ಹೆಮ್ಮೆ ಸರ್ ಒಂದು ಮೈಸೂರು ಅಂತ ಇದೆ ಆ ಮೈಸೂರಲ್ಲಿ ಒಂದು ದೊಡ್ಡ ಒಂದು ಕನಿಯಲ್ಲಿ ಆಯ್ಕೆ ಮಾಡ್ಕೊಂಡಿದ್ ಸರ್ ಶಿಲ್ಪಿ ಕಲ್ ಅಂತಂದು ಅದರಲ್ಲೇ ನಾವು ವರ್ಕ್ ಮಾಡ್ತಾ ಇದ್ವಿ ಸರ್ ರಾಮ್ ಲಾಲಾ ಮೂರ್ತಿ ಅಂತಂದು ಹೌದೌದು ಹಂಗಂದ್ರೆ ಈಗ ಅಯೋಧ್ಯೆ ರಾಮ್ ಮಂದಿರದಾಗ ಕರ್ನಾಟಕದ ಪಾತ್ರ ಬಹಳ ಐತೆ ಅಂದಂಗ ಆದ್ರೆ ಅದ್ರಾಗ ಮತ್ತ ನಮ್ ಗದಗ್ ಜಿಲ್ಲೆ ಹೆಮ್ಮೆ ನಮ್ ಮೂರ್ ಜನ ಹೋಗಿರ ಅಂದ್ರೆ ನಮ್ದು ಹೆಮ್ಮೆ ಅಂತ ಅನಿಸ್ತೈತೆ ನೀವೊಬ್ರು ನಮ್ಮೂರಿನ ಹೆಮ್ಮೆ ಅಂತಂದು ಹೇಳ್ಬೋದು ಸರ್ ಸರ್ ನೀವು ಅಲ್ಲಿ ಯಾವ್ದ ಸರ್ ಅಲ್ಲಿ ವರ್ಕ್ ಮಾಡಿದ್ ಯಾವ್ರ ನಿಮ್ ಫೋಟೋ ಏನ್ರ ಎಂತ ವರ್ಕ್ ಮಾಡಿರ ತೋರಿಸ್ತಾರೆ ವರ್ಕ್ ಮಾಡಿದ್ದು ವರ್ಕ್ ಫೋಟೋ ತೋರಿಸ್ತೀನಿ ಸರ್ ಮುಂದ್ ಬಾರ ಸರ್ ಸದನ ಈ ಟೈಪ್ ವರ್ಕ್ ನಾವ್ ಮಾಡಿರ್ತೀವಿ ಸರ್ ಇಲ್ಲ ಅದಾವಲ್ರಿ ಟೈಪ್ ಕಲ್ನಾಗಲ್ಲ ಫುಲ್ ಕಲ್ ವರ್ಕ್ ಸರ್ ಇದೆಲ್ಲ ಇರೋದು ಹೌದೌದ್ರಿ
ಕರೆಕ್ಟ್ ಅದ ಡಿಸೈನ್ ಬಹಳ ಐತ್ರಿ. ಸರ್ ಅದ ಗಣೇಶಿಂದ ಅವ್ರ ಮಾಡ್ರಿ ಗಣೇಶಿಂದ ಸರ್ ಗಣೇಶಿಂದ ಮೂರ್ತಿ ಕರೆಕ್ಟ್ ಪಿಲ್ಲರ್ ಒಳಗ ಆಗ್ಯಾವ ಪಿಲ್ಲರ್ ಒಳಗ ಅಷ್ಟು ಗಣೇಶನ ಮೂರ್ತಿ. ನೀವು ರವೀಂದ್ರ ಸರ್ ನೀವು ಮಾಡಿದ್ರಿ ರವೀಂದ್ರ ಸರ್ ಒಂದ್ 90% ವರ್ಕ್ ಮಾಡಿದ್ರಿ ಸರ್. ಆಮೇಲೆ ನಮ್ ಕರೆಕ್ಷನ್ ಮಾಡಿ ಕಾರ್ವಿಂಗ್ ಕೆಲಸ ಕೆತ್ತನೆ ಮಾಡಕ್ಕೆ ಕೊಟ್ಟಿದ್ರಿ ಸರ್ ಇದ್ರಲ್ಲಿ ಅದ ವರ್ಕ್ ಮುಗಿಸಿದ್ವಿ ಸರ್. ಒಟ್ಟು ಟೋಟಲ್ 48 ಇವು ಬರ್ತವೆ ಸರ್ ಗಣೇಶನ ಮೂರ್ತಿ ನಾಟ್ಯ ಮಂಟಪದಲ್ಲಿ 48 ವರ್ಕ್ ಕಂಪ್ಲೀಟ್ ಆಗಿದೆ ಸರ್ ಟೋಟಲ್. ನೀವು ಮಾಡಿರ ವಿಡಿಯೋ ನೀವು ಮಾಡಿದ್ರಿ? ಹೌದು ಸರ್. ಈಗ ಜನವರಿ 22 ಪ್ರತಿಷ್ಠಾಪನೆ ಇದೆಯಲ್ಲ, ಹೌದು ಸರ್, ಅವಾಗ ಅಲ್ಲಿಗೆ ಹೋಗಿ ಬರೋಕೆ ನಮ್ಮ ರಾಜ್ಯದ ಜನತೆಗೆ ಸಾರಿಗೆ ವ್ಯವಸ್ಥೆ ಟ್ರೈನ್ ವ್ಯವಸ್ಥೆ. ಟ್ರೈನ್ ವ್ಯವಸ್ಥೆ ಇವಾಗ ನರೇಂದ್ರ ಮೋದಿ ಟ್ರೈನ್ ಬಿಟ್ಟಿದ್ರೆ ಸರ್ ಆಲ್ಮೋಸ್ಟ್ ನಾವಿದ್ದಾಗ ಇವಾಗ ಗದಗ ಹುಬ್ಳಿಯಿಂದ ಹೋಗ್ತಿದ್ದೆ ರಿಜರ್ವೇಶನ್ ಮಾಡ್ಕೊಂಡು. ಹುಬ್ಳಿಯಿಂದ ಹೋದ್ರೆ ಲಕ್ನೋಕ್ಕೆ ಇಳ್ಕೊಂಡ್ವಿ. ಲಕ್ನೋದ ಅಯೋಧ್ಯಕ್ಕೆ ಸೀದಾ ಬಸ್ ಇದಾವ ಸರ್, ಟ್ರೈನ್ ಇದಾವ ಸರ್, ಅಲ್ಲಿಂದ ನಾವು ಹೋಗಿದ್ವಿ ಸರ್. ಅಂದ್ರೆ ಈಗ ಹೋಗೋರ್ಗೆ ಹೆಂಗ್ರಿ ಬಸ್ ಸರ್? ಇವಾಗ ಆಲ್ರೆಡಿ ಟ್ರೈನ್ ಅಂಕರ ಫ್ರೀ ಆಗಿ ಬಿಟ್ಟಿದ್ರ ಸರ್, ಡೈರೆಕ್ಟ್ ಅಯೋಧ್ಯಕ್ಕೆ ಇದಾವ ಸರ್. ಒಟ್ಟ 3 ದಿನ ಜರ್ನಿ ಮಾಡ್ಲೇಬೇಕು ಸರ್ ಟ್ರೈನ್. ಹೌದು ಸರ್, ಡೈರೆಕ್ಟ್ ಅಯೋಧ್ಯಕ್ಕೆ ಇದಾವ ಸರ್. 3 ದಿನ 3 ಹಗಲಿ 3 ರಾತ್ರಿ ಆಗುತ್ತನ್ರಿ? ಇಲ್ಲ ಸರ್, 3 ಅಂದ್ರೆ 2 ನೈಟ್ 1 ಡೇ ಆಗತ್ತೆ. 1 ಡೇ? ಓಕೆ ಓಕೆ. ಅಂದ್ರೆ ಬಹಳ ದೂರ ಆಗುತ್ತೆ ನಮ್ಗೆ. ನೇಪಾಳ ಟೋಟಲ್ 2100 ಕಿಲೋಮೀಟರ್ ಇದೆ ಸರ್. ಹೌದಾ? ನೇಪಾಳ ಬಾರ್ಡರ್ ಆಗತ್ತಲ್ಲ ರೀ? ಹೌದು ಸರ್. ನೇಪಾಳ ಎಷ್ಟು ಕಿಲೋಮೀಟರ್ ಆಗ್ಬೋದ್ರಿ? ನೇಪಾಳ ಮಿನಿಮಮ್ ಒಂದು ಅಲ್ಲಿ ಒಂದು 500 ಕಿಲೋಮೀಟರ್ ಆಗ್ಬೋದು ಸರ್. ಅಷ್ಟ ನೇಪಾಳ ಬಾರ್ಡರ್ ಒಂದ್ ದೇಶಕ್ಕೆ ಹೋದಂಗ ಬಿಡ್ರಿ. ಇಲ್ಲಿ ನಮ್ ಕರ್ನಾಟಕದಾಗಿದ್ದಾದ್ರೆ ಒಂದ್ 1800 ಕಿಲೋಮೀಟರ್ ಆಗ್ಬೋದು. ಹೌದ ಸರ್. ಈಗ ಏನ್ರಿ ಇಲ್ಲಿ ಕರ್ನಾಟಕದಾಗಿದ್ದ ಈಗ ಸ್ವಲ್ಪ ಮಂದಿನ ನಡ್ಕೊಂತ ಪಡ್ಕೊಂತ ಬಾಳ ಮಂದಿ ಹೊಂಟ್ರಿ. ಹೌದು ಸರ್. ಅದ್ರ ಬಗ್ಗೆ ಈಗ ಅವ್ರು ಹೋದ್ರ ಅಂದ್ರೆ ಈಗ ಅವ್ರ ಮೂರ್ತಿ ನೋಡಕ್ ಏನ್ ಬಿಡಂಗಲ್ಲಂಗ? ಇಲ್ಲ ಸರ್, ಬಿಡಲ್ಲ ಸರ್. ಯಾಕಂದ್ರೆ ಪ್ರತಿಷ್ಠಾಪನೆ ಆಗಿಂದ ಒಂದ್ 2 ದಿನಕ್ಕೆ ಒಳಗಡೆ ರಾಮ ಮಂದಿರ ಹೊಸ ಗುಡಿ ಕಟ್ಟಿದಾರಲ್ಲ ಸರ್, ಅದ್ರೊಳಗೆ ಅಲೋವ್ ಇದೆ ಸರ್. ಮಟ್ಟ ಇವಾಗ ಅಂದ್ರೆ ಹಳೆ ಕಾಲದ ಬಲರಾಮ್ ಅಂತ ಒಂದ್ ಮೂರ್ತಿ ಇದೆ, ಅಲ್ಲೇ ದರ್ಶನ ಮಾಡಕ್ಕೆ ಅಲೋವ್ ಇದೆ ಸರ್. ಈಗ ಅಂದ್ರೆ 22 ಮಟ್ಟ 23 ರಿಂದ ಬಿಡ್ತಾರೆ. ಹೌದು ಸರ್, ಬಿಡ್ತಾರೆ ಸರ್, ಎಲ್ಲಾರು ಬಿಡ್ತಾರೆ ಸರ್. ಆದ್ರೆ ಸ್ವಲ್ಪ ಗದ್ದಲ ಆಗತ್ತೆ ಅನ್ನೋದಷ್ಟೇ. ಸಗ ಸಂಬಂಧ ಪೆಂಡಿಂಗ್ ಇಟ್ಟಿದೆ ಸರ್, ಒಳಗಡೆ ಯಾರಿಗೆ ಅನುಕೂಲ ಇಲ್ಲ ಅಂತ. ಹೌದ್ರಿ. ಈಗ ಪ್ರತಿಷ್ಠಾಪನೆ ದಿನ ತುಂಬಾ ಜನ ಸೇರುತ್ತೆ ದೇಶದಲ್ಲಿ. ಹೌದು ಸರ್, ಹೌದು ಸರ್. ಅಲ್ಲಿ ಉಳ್ಕೊಳಕ್ ವ್ಯವಸ್ಥೆ, ಊಟದ ವ್ಯವಸ್ಥೆ ಅಲ್ಲಿ ಸರ್ಕಾರ ಎಲ್ಲ ಕ್ರಮ ಕೈಗೊಂಡಿದೆ. ಅಂದ್ರೆ ಸರ್, ಇವಾಗ ನಾವಿದ್ದಾಗ ಭಕ್ತರು ಬರ್ತಿದ್ರು ಸರ್ ಅಲ್ಲ, ರೂಮ್ ಗಿಮ್ ಎಲ್ಲ ಹೊರಗಡೆ ಔಟ್ ಸೈಡ್ ಬುಕಿಂಗ್ ಮಾಡ್ಕೊಂಡು ಹೊರಗಡೆ ಹೋಟ್ಲ್ ಅಲ್ಲಿ ಊಟ ಮಾಡ್ತಿದ್ರು ಸರ್. ಇವಾಗ ಏನ ಪ್ರಸಾದ ಸ್ಥಾಪನೆ ಮಾಡಿಕೊಂಡಿರ್ಬೋದು ಸರ್. ಪ್ರಸಾದ ಅಂದ್ರೆ ಬಹಳ ಜನ ಬರ್ತಾರೆ, ಕಂಟ್ರೋಲ್ ಮಾಡದಾಗತ್ತಲ್ಲ ರೀ? ಆಗತ್ತೆ ಸರ್. ಸರ್ಕಾರ ಒಟ್ಟು ಕ್ರಮ ಕೈಗೊಂಡಿದೆ ಸರ್. ಹೌದು ಸರ್. ಹೌದೇ, ಇವಾಗ ಅಂಕರ್ ಇದು ಮಾಡಿದಿಲ್ಲಲ್ಲ. ಈಗ ಅಲ್ಲಿ ಅಯೋಧ್ಯೆ ಈ ವಾತಾವರಣದ ಬಗ್ಗೆ ಈಗ ಹಳ್ಳಿ ಲೆವೆಲ್ ಐತೆ ಏನ್ರ ಸಿಟಿ ಲೆವೆಲ್ ಐತ್ರಿ? ಏನ್ ಅಯೋಧ್ಯೆ ಈಗ ಆಲ್ರೆಡಿ ಮುಂದ್ ವರ್ದೈತಿ, ಹುಬ್ಳಿ ಬೆಂಗಳೂರು ತರ ಐತೆ, ಏನ್ ಸ್ವಲ್ಪ ಒಂದ್ ತಾಲೂಕಿನ ತರ ಐತೆ, ಹೆಂಗೈತ್ರಿ ಅದು? ಅದು ಹುಬ್ಳಿ ಬೆಂಗಳೂರು ಇದ್ದಂಗ ಸಿಟಿ ಇದ್ದಂಗ ಸರ್. ಮೊದ್ಲ ಒಂದು ಹಳ್ಳಿ ತರ ಇತ್ತು ಸರ್. ಇವಾಗೆಲ್ಲ ನರೇಂದ್ರ ಮೋದಿ ಬಂದಿಂದ ಆಲ್ಮೋಸ್ಟ್ ರೈಲ್ವೆ ನಿಲ್ದಾಣ ಓಪನಿಂಗ್ ಮಾಡಿದ್ ಸರ್. ಏರೋಪ್ಲೇನ್ ಇದ್ರ ಇವಾಗ ವಿಮಾನ ನಿಲ್ದಾಣ ಒಂದು ಸ್ಥಾಪನೆ ಮಾಡಿದ್ರ ಸರ್. ಇವಾಗ ಅಯೋಧ್ಯೆ 2022 ಇದೆ, ಜನವರಿ 22 ಇದೆ ಸರ್, ಆಲ್ಮೋಸ್ಟ್ ಎಲ್ಲ ರನ್ನಿಂಗ್ ಆಗಿದ್ವಿ ಸರ್. ಮೊದ್ಲ ಇವಾಗ ಸಣ್ಣ ಸಣ್ಣ ಹಳ್ಳಿ ಜಾಗ ದಾರಿ ಸರಿ ಇದ್ದಿದ್ ಸರ್. ಇವಾಗ ಆಲ್ಮೋಸ್ಟ್ ಎಲ್ಲ ಸಿಸಿ ರೋಡ್ ಎಲ್ಲ ಕಂಪ್ಲೀಟ್ ಮಾಡಿದ್ವಿ ಸರ್. ವಾಹನಗಳು ಎಲ್ಲ ಚಲಾವಣೆ ಆಗ್ತಾ ಇದ್ವಿ ಸರ್ ಅಲ್ಲಿ. ಈ ಅಯೋಧ್ಯೆ ವಿವಾದ ಆಗಕ್ಕಿಂತ ಮುಂಚೆ ಅದೊಂದು ಹಳ್ಳಿ. ಹೌದು ಸರ್, ಹಳ್ಳಿ ಇದ್ದಂಗೆ. ಆದ್ಮೇಲೆ ಅಯೋಧ್ಯೆ ರಾಮಮಂದಿರ ಸ್ಥಾಪನೆ ಸ್ಟಾರ್ಟ್ ಮಾಡಿ ದೊಡ್ಡ ಸಿಟಿ ಆಗಿದೆ. ಹೌದು ಸರ್.
ಹಲೋ ವೀಕ್ಷಕರೇ, ಹಲೋ ವೀಕ್ಷಕರೇ, ನೋಡಿದ್ರಲ್ಲ ಇವ್ರು ರಮೇಶ್ ಕಮ್ಮಾರ್ ಅಂತಂದ್ರಿ, ನಮ್ ಚಾಲನಿಗೆ ಬಂದ್ ನಾವು ನಮ್ಗೆ ಇಂಟರ್ವ್ಯೂ ಕೊಡ್ರಿ ಅಂತಂದ್ ಹೇಳಿದ್ವಿ. ಅದ್ರಾಗ ನಮ್ ಗದಗ್ ಜಿಲ್ಲೆದಾಗ ಮತ್ ನಮ್ದು ಅಂತರ್ ಬಂತೂರಿಗೆ ಬಂದ ಹೆಮ್ಮೆ, ಒಂದ್ ಕಲಶ ಇದ್ದಂಗ. ಅದಕ್ಕೋಸ್ಕರ ರಾಮ ಮಂದಿರಕ್ಕೆ ನಮ್ಮೂರಿಂದ ಒಂದ್ ಏನ ಒಂದ್ ಕಾಣಿಕೆ ಕೊಡುಗೆ ಅಂತಂದ್ರ ಅದ್ ಮುಟ್ಟೈತಿ ಅಂತಂದ್ ನಮ್ಗ ಬಾಳ ಸಂತೋಷ ಆಗೈತಿ. ನಮ್ ಚಾಲನಿಗೆ ಭೇಟಿ ಆಗಿದ್ದಕ್ಕೆ ನಿಮ್ಗ ತುಂಬಾ ಧನ್ಯವಾದಗಳು. ಥ್ಯಾಂಕ್ ಯು ಸರ್. ನಮಸ್ಕಾರ. ಜೈ ಶ್ರೀರಾಮ್. ಓಕೆ.